ಮಿತ್ರರೇ ನಮಸ್ಕಾರ. ಸೆಲೆಬ್ರೇಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜನಪದ ಇಂಪು ಕನ್ನಡ ಜನಪದ ಗೀತೆಗಳ ಸರಣಿಯಲ್ಲಿ ಅದಾಗಲೇ ನಾವು 2 ಹಾಡುಗಳನ್ನ ಕೇಳಿದ್ವಿ. ಆಯ್ದ ಕನ್ನಡ ಜನಪದ ಗೀತೆಗಳನ್ನು ಸರಳವಾಗಿ ಅರ್ಥಸಹಿತವಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನ. ಈ ಸರಣಿಯನ್ನು ಮುಂದುವರಿಸ್ತಾ ಇವತ್ತು ಇನ್ನೊಂದು ಜನಪದ ಹಾಡನ್ನು ಕೇಳೋಣ. ಮಿತ್ರರೇ, ಸಮಾಜದ ನಿರ್ಮಾಣದಲ್ಲಿ ತಾಯಿ ಮತ್ತು ಮಗುವಿನ ಸಂಬಂಧ ಅತ್ಯಂತ ಮೌಲ್ಯಯುತವಾದದ್ದು. ತಾಯಿ ಮತ್ತು ಮಗುವಿನ ಸಂಬಂಧ ತುಂಬ ವಿಶಿಷ್ಟ ಹಾಗೂ ಅನ್ಯೋನ್ಯವಾದ ಸಂಬಂಧ. ಮಾನವನ ಜೀವನದಲ್ಲಿ ಬರುವ ಅತ್ಯಂತ ಪವಿತ್ರವಾದ ಸಂಬಂಧವೂ ಕೂಡ ಹೌದು. ಪ್ರೀತಿ, ನಂಬಿಕೆ, ಪರಸ್ಪರ ತಿಳುವಳಿಕೆ ಇವೆಲ್ಲವೂ ಒಳಗೊಂಡಿರುವಂತಹ ಅನನ್ಯ ಬಾಂಧವ್ಯ ಈ ಸಂಬಂಧದಲ್ಲಿರುತ್ತೆ. ಮನುಷ್ಯರಿಗೆ ಮಾತ್ರವಲ್ಲದೆ ಜಗತ್ತಿನ ಕೋಟ್ಯಾಂತರ ಪ್ರಾಣಿ, ಪಕ್ಷಿ ಹಾಗೂ ಇನ್ನಿತರ ಜೀವಿಗಳಲ್ಲಿಯೂ ಕೂಡ ಈ ಸಂಬಂಧ ಅಷ್ಟೇ ಮುಖ್ಯವಾದದ್ದು. ಒಬ್ಬ ತಾಯಿಗೆ ಈ ಅನ್ಯೋನ್ಯ ನಂಟು ಹುಟ್ಕೊಳ್ಳೋದು ಗರ್ಭಾವಸ್ಥೆಯಲ್ಲೇ. ಅಲ್ಲಿಂದಲೇ ತಾಯಿ ಇನ್ನೂ ಜನಿಸದ ಮಗುವಿನ ಬಗ್ಗೆ ವಿಶೇಷ ಕಾಳಜಿ ವಹಿಸಲಿಕ್ಕೆ ಶುರು ಮಾಡ್ತಾಳೆ. ತನ್ನ ಮಗುವಿನ ಬೆಳವಣಿಗೆ ಗರ್ಭದಲ್ಲಿ ಸರಿಯಾಗಿ ಆಗೋದಕ್ಕಾಗಿ ತನ್ನ ದೇಹ ಮತ್ತು ಮನಸ್ಸನ್ನು ಸಿದ್ಧ ಮಾಡ್ಕೋತಾಳೆ. ದೇಹಕ್ಕೆ ಎಷ್ಟೇ ನೋವಾದರೂ ಕೂಡ ಅದನ್ನು ಸಹಿಸಿಕೊಂಡು ಉತ್ತಮ ಮಗುವಿನ ಜನನಕ್ಕಾಗಿ ಪ್ರಾರ್ಥಿಸ್ತಾಳೆ. ಮಗುವಿನ ಜನನ ಯಾವುದೇ ತಾಯಿಗೂ ಕೂಡ ಪುನರ್ಜನ್ಮವೇ ಸರಿ. ಈ ನೈಸರ್ಗಿಕ ಪ್ರಕ್ರಿಯೆ ತಾಯಿಯನ್ನು ಮಗುವಿನ ಲಾಲನೆ ಪಾಲನೆಗೆ ಸಿದ್ಧ ಮಾಡಿಬಿಡುತ್ತೆ. ಮಗು ಜನಿಸಿದ ನಂತರ ತಾಯಿ ಮಗುವಿನ ಬಾಂಧವ್ಯ ಇನ್ನಷ್ಟು ಬಲಗೊಳ್ಳುತ್ತೆ. ಮಗುವಿನ ಪ್ರತಿಯೊಂದು ಚಲನೆ ಕೂಡ ತಾಯಿಗೆ ಸಂತಸವನ್ನು ಉಂಟು ಮಾಡುತ್ತೆ. ಮಗು ಅತ್ರೂ ಚಂದ, ನಕ್ರೂ ಚಂದ, ಮಲಗಿದ ಮಗುವಿನ ಬಿಸಿ ಉಸಿರು ಚಂದ, ಹಠ ಮಾಡಿದ್ರೂ ಚಂದ, ಕಿರ್ಚಿದ್ರೂ ಚಂದ. ಹೀಗೆ ಮಗುವಿನ ಬೆಳವಣಿಗೆಯ ಪ್ರತಿಯೊಂದು ಹಂತದಲ್ಲೂ ಕೂಡ ಅಮ್ಮ ಸಂತೋಷ ಪಡ್ತಾಳೆ. ಆ ಪುಟ್ಟ ಮಗುವಿಗೂ ಕೂಡ ಅಮ್ಮನೇ ಪ್ರಪಂಚವಾಗಿ ಬಿಟ್ಟಿರ್ತಾಳೆ. ಅಮ್ಮನ ಆರೈಕೆ, ಬಿಸಿ ಅಪ್ಪುಗೆ, ಪ್ರೀತಿ, ಕಾಳಜಿ ಮಗುವಿಗೆ ಹಿತಕರವಾಗಿ ಮಗುವಿಗೆ ತಾಯಿಯೇ ಸರ್ವಸ್ವವಾಗಿ ಬಿಡ್ತಾಳೆ. ಈ ಹಂತದಲ್ಲಿ ಮನೆಯವರ ಎಲ್ಲರ ಪ್ರೀತಿಗಿಂತ ತಾಯಿಯ ಸಾನ್ನಿಧ್ಯವನ್ನೇ ಮಗು ಹೆಚ್ಚು ಬಯಸುತ್ತೆ. ನಮ್ಮ ಜನಪದದಲ್ಲಿ ಈ ಅವಿನಾಭಾವ ಸಂಬಂಧದ ಕುರಿತಾಗಿ ಹಲವಾರು ಹಾಡುಗಳನ್ನು ಕಟ್ಟಿ ಆಯಾ ಸಂದರ್ಭಗಳಲ್ಲಿ ಅವುಗಳನ್ನ ಹಾಡ್ತಾರೆ. ಇವತ್ತು ಒಂದು ಪುಟ್ಟ ಮಗುವಿನ ಲಾಲನೆಗಾಗಿ ಹಾಡುವ ಒಂದು ಲಾಲಿ ಹಾಡನ್ನು ಕೇಳೋಣ. ಲಾಲಿ ಹಾಡುಗಳನ್ನು ಜೋಗುಳ ಪದ ಅಂತಲೂ ಹೇಳ್ತೀವಿ. ಮಗುವನ್ನು ತೊಟ್ಟಿಲಲ್ಲೋ, ಜೋಳಿಗೆಯಲ್ಲೋ, ತೊಡೆ ಮೇಲೋ, ಹೆಗ್ಲು ಮೇಲೋ ಮಲಗಿಸ್ಕೊಂಡು ಜೋಜೋ ಎಂದು ಹಾಡುತ್ತಾ ಹಾಡುವ ಹಾಡುಗಳೇ ಜೋಗುಳಗಳು. ಪ್ರತಿ ಹಾಡುಗಳಲ್ಲಿ ವಾತ್ಸಲ್ಯ, ಮಮತೆ ಹಾಗೂ ಪ್ರೀತಿ ಎದ್ದು ಕಾಣ್ತವೆ. ತಾಯಿಯ ಹಾಲು ಮಗುವನ್ನು ದೈಹಿಕವಾಗಿ ಪೋಷಿಸಿದರೆ ಲಾಲಿ ಹಾಡುಗಳು ಭಾವನಾತ್ಮಕ ಬಾಂಧವ್ಯವನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತೆ. ತಾಯಿ ತನ್ನ ಮಗುವನ್ನು ನಿದ್ದೆ ಮಾಡಿಸುವಾಗಲೋ, ಅಳುವ ಕಂದನನ್ನು ಶಾಂತಗೊಳಿಸುವಾಗಲೋ ಜೋಗುಳ ಹಾಡೋದು ಸಾಮಾನ್ಯ. ಪರಿಚಿತ ಅಮ್ಮನ ಧ್ವನಿಯಲ್ಲಿ ಲಾಲಿ ಹಾಡನ್ನು ಕೇಳ್ತಾ ಮಗು ಹಾಯಾಗಿ ಸುಖದ ನಿದ್ರೆಗೆ ಜಾರಿ ಹೋಗುತ್ತೆ. ಸಾಮಾನ್ಯವಾಗಿ ಲಾಲಿ ಹಾಡುಗಳಲ್ಲಿ ಬಾಲಕೃಷ್ಣನನ್ನು, ಬಾಲ ಗಣೇಶನನ್ನು ಅಥವಾ ಇನ್ನಿತರ ದೇವದೇವತೆಯರನ್ನು ತಮ್ಮ ಮಗುವಿಗೆ ಹೋಲಿಸಿ ಹಾಡನ್ನು ಕಟ್ಟೋ ರೂಢಿ ಇದೆ. ಕೆಲವು ಬಾರಿ ಮಗುವಿನ ಸೌಂದರ್ಯವನ್ನು ವರ್ಣಿಸ್ತಾ ಮಗುವನ್ನು ಇಂದ್ರ, ಚಂದ್ರ, ಸೂರ್ಯ, ನಕ್ಷತ್ರ, ಭೂಮಿ, ಹೂವು, ಆಕಾಶಕ್ಕೆ ಹೋಲಿಸಿ ಲಾಲಿಯನ್ನು ಹಾಡ್ತಾರೆ. ಹಾಡುಗಾರರ ಕಲ್ಪನೆಗಳಿಗೆ ಅನುಗುಣವಾಗಿ ಹಾಡು ಬೆಳೆಯುತ್ತಾ ಸಾಗುತ್ತಾ ಹೋಗುತ್ತೆ. ಹೀಗೆ ನಮ್ಮ ಜನಪದದಲ್ಲಿ ಹಲವಾರು ಲಾಲಿ ಹಾಡುಗಳನ್ನ ನಾವು ಕಾಣಬಹುದು. ಇವತ್ತು ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ ಎಂಬ ಜೋಗುಳ ಪದವನ್ನು ನಾವು ಕೇಳೋಣ. ದಿನದ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಗು ಅಳ್ತಿರೋದನ್ನು ವರ್ಣಿಸಿ ಈ ಹಾಡನ್ನು ಕಟ್ಟಿದ್ದಾರೆ. ಬೆಳಗ್ಗೆ ಸೂರ್ಯೋದಯದಿಂದಲೂ ರಾತ್ರಿ ಚಂದ್ರನನ್ನು ನೋಡ್ತಾ ಹಾಯಾಗಿ ಮಲಗೋವರೆಗೂ ಮಗು ಹಠ ಮಾಡ್ತಾನೇ ಇದೆ. ತಾಯಿ ಮಗುವನ್ನು ಸಂತೈಸ್ತಾನೇ ಇದ್ದಾಳೆ. ಮಗುವಿಗೆ ಬಟ್ಲಲ್ಲಿ ಎಣ್ಣೆ ತಗೊಂಡು ತೀಡಿ ತೀಡಿ ಹಚ್ಚುವಾಗ, ಬಿಸಿ ಬಿಸಿ ನೀರು ಹಾಕಿ ಸ್ನಾನ ಮಾಡಿಸುವಾಗ, ಮಗು ಬೆಚ್ಚಗಿರಲಿ ಅಂತ ಕುಲಾಯಿ ಕಟ್ಟುವಾಗ,
ಸಕ್ಕರೆ ಪಾಯಸದ ತುತ್ತು ಮಾಡಿಕೊಡುವಾಗ, ತೊಟ್ಟಿಲಲ್ಲಿ ಮಲಗಿಸಿ ತೂಗುವಾಗ, ಈ ಎಲ್ಲ ಸಂದರ್ಭಗಳಲ್ಲೂ ಮಗು ಅಳ್ತಾನೇ ಇದೆ. ಹೀಗೆ ಈ ಜೋಗುಳವು ಮಗುವಿನ ಆರೈಕೆಯ ಚಿತ್ರಣವನ್ನು ಹಾಗೂ ತಾಯಿಗಿರುವ ಎಳೆ ಮಗುವಿನ ಮೇಲಿನ ಕಾಳಜಿಯನ್ನು ತೋರಿಸುತ್ತೆ. ಈ ಹಾಡು ಅಳುವ ಕಂದನನ್ನು ಸಂತೈಸುತ್ತಿರುವ ತಾಯಿಯ ತಾಳ್ಮೆಯನ್ನು ಮೆಚ್ಚಿಕೊಳ್ಳುವಂತೆ ಮಾಡುತ್ತೆ. ಬನ್ನಿ ಈಗ ಈ ಸುಂದರವಾದ ಜೋಗುಳ ಹಾಡನ್ನು ಕೇಳೋಣ. ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಕಂಚಿನ ಬಟ್ಟಲಾಗೆ ಮಿಂಚೆಣ್ಣೆ ಬಿಟ್ಟುಕೊಂಡು, ಕಂಚಿನ ಬಟ್ಟಲಾಗೆ ಮಿಂಚೆಣ್ಣೆ ಬಿಟ್ಟುಕೊಂಡು, ತಿಡಿ ತಿಡಿ ಹಚ್ಚುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಹಾಡ್ಯಾಡಿ ಅಳುತ್ತಾನ ಜೋ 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 ಜೋ. ಬೆಳ್ಳಿಯ ಹಂಡೆಗೆ ಬಂಗಾರ ಗೆಂಡಿಯ ಹಾಕಿ, ಬೆಳ್ಳಿಯ ಹಂಡೆಗೆ ಬಂಗಾರ ಗೆಂಡಿಯ ಹಾಕಿ, ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ ಜೋ ಜೋ. ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ ಜೋ ಜೋ. ಕುಂಚಿಗೆ ಕೋಲಾಯಿ ಗೊಂಚಾಲ ಬಿಡಿ ಮುತ್ತು, ಕುಂಚಿಗೆ ಕೋಲಾಯಿ ಗೊಂಚಾಲ ಬಿಡಿ ಮುತ್ತು, ಚಂದಕ್ಕೆ ಕಟ್ಟುವಾಗ ಗುಂಜಿ ಗುಂಜಿ ಅಳುತ್ತಾನ ಜೋ ಜೋ. ಗುಂಜಿ ಗುಂಜಿ ಅಳುತ್ತಾನ ಜೋ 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 ಜೋ. ಸಕ್ಕರೆ ಪಾಯಸ ಬಟ್ಟಲಾಗಿಟ್ಟುಕೊಂಡು, ಸಕ್ಕರೆ ಪಾಯಸ ಬಟ್ಟಲಾಗಿಟ್ಟುಕೊಂಡು, ತುತ್ತು ಮಾಡಿ ಕೊಡುವಾಗ ಬಿಟ್ಟು ಬಿಟ್ಟು ಅಳುತ್ತಾನ ಜೋ ಜೋ. ತುತ್ತು ಮಾಡಿ ಕೊಡುವಾಗ ಬಿಟ್ಟು ಬಿಟ್ಟು ಅಳುತ್ತಾನ ಜೋ ಜೋ. ಬಂಗಾರದ ತೊಟ್ಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬಂಗಾರದ ತೊಟ್ಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬೀಸಿ ಬೀಸಿ ತೂಗುವಾಗ ಬಿಕ್ಕಿ ಬಿಕ್ಕಿ ಅಳುತ್ತಾನ ಜೋ ಜೋ. ಬಿಕ್ಕಿ ಬಿಕ್ಕಿ ಅಳುತ್ತಾನ ಜೋ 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 ಜೋ. ನಿಮ್ಗೆಲ್ರಿಗೂ ಕೂಡ ಈ ಜೋಗುಳ ಪದ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಬೇರೆಯವರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.